ಆಕ್ಚುಲಿ ಇದನ್ನ ಲಾಸ್ಟ್ ಸೀಸನ್ ಅಲ್ಲೇ ಇದನ್ನ ಆಕ್ಟಿವೇಟ್ ಮಾಡಿ ಒಂದಷ್ಟು ಕೆಲಸವನ್ನು ಮಾಡಿದ್ವಿ, ಅದು ಕಾರಣಾಂತರದಿಂದ ನಿಂತಿದೆ. ಡೆಫಿನೆಟ್ಲಿ ಈ ಸೀಸನ್ ಅಲ್ಲಿ ಅದನ್ನ ಮತ್ತೆ ಇನ್ನೊಂದ್ಸರಿ ಶರಣನ್ ಕಡೆನೆ ಟೀಮ್ ಕಡೆನೆ ನೋಡಬೇಕು. ಒಂದಷ್ಟು ಕೆಲಸ ಮಾಡಿ ಇಟ್ಟಿದ್ದೀವಿ. ಆಕ್ಚುಲಿ ಜೋಗಿ ಸರ್ ಇರಬಹುದು, ಶರಣ್ ಹುಲ್ಲೂರ್ ಎಲ್ಲರೂ ಕೂತ್ಕೊಂಡು ಒಂದಷ್ಟು ಕೆಲಸವನ್ನು ಮಾಡಿದ್ರು. ಆ್ಯಂಡ್ ಈ ಸೀಸನಲ್ಲಿ ಇನ್ನೊಂದು ಕೆಲಸ ಮಾಡ್ತಿದ್ದೀವಿ. ಐ ಥಿಂಕ್ ಅರವಿಂದ್ ನನ್ನ ಮಾರ್ಕೆಟಿಂಗ್ ಟೀಮ್ ಅದನ್ನು ಆಕ್ಟಿವೇಟ್ ಮಾಡ್ತಿದ್ದಾರೆ. ಟೆಲಿಕಾಸ್ಟ್ಗಿಂತ ಮುಂಚೆ ಒಂದು ನ್ಯೂಸ್ ಪೇಪರ್ನಲ್ಲಿ ಅಥವಾ ಈ ಇದರಲ್ಲಿ ಒಂದು ಪ್ರಿಂಟೆಡ್ ವರ್ಷನನ್ನು ಪಬ್ಲಿಷ್ ಮಾಡುವಂಥ ಪ್ಲ್ಯಾನ್ ಕೂಡ ಇದೆ. ಬಟ್ ಅಲ್ಟಿಮೇಟ್ಲಿ ರಿಸರ್ಚ್ ಮಾಡಿ ನಾವು ಕಲೆಕ್ಟ್ ಮಾಡುವಂಥ ಫೋಟೋಗ್ರಾಫ್ಸ್ ಇರಬಹುದು, ಇನ್ಫಾರ್ಮೇಷನ್ಗಳೆಲ್ಲವೂ ಡಾಕ್ಯುಮೆಂಟ್ ಆಗೋದಕ್ಕೆ ಡೆಫಿನೆಟ್ಲಿ ಅಷ್ಟು ಶ್ರೇಷ್ಠವಾಗಿರೋ ವಿಷಯಗಳು. ಅದನ್ನೆಲ್ಲ ಪುಸ್ತಕವಾಗಿ ತರುವಂಥದ್ದು ತುಂಬ ದೊಡ್ಡ ಜವಾಬ್ದಾರಿ ಕೆಲಸ. ಅದನ್ನು ಮತ್ತೆ ಆಕ್ಟಿವೇಟ್ ಮಾಡಬೇಕಾಗಿ ಸವಿನಯ ಪ್ರಾರ್ಥನೆ. ಇಲ್ಲ, ಬಹಳ ಮುಖ್ಯ ಅದು. ಯಾಕಂದರೆ ಬರೀ ಟೆಲಿಕಾಸ್ಟ್ ಮಾಡೋದಲ್ಲ ಸರ್, ಇವರೆಲ್ಲ ಎಷ್ಟು ಕಷ್ಟಪಡ್ತಾರೆ ಅಂದರೆ, ಆ ವರುಣ್ ಶ್ರೀಕಾಂತಲ್ಲ ಕೆಲವರು ವಿ ಐ ಪಿಸ್ ಮನೆ ಮುಂದೆ ಫ್ರೀಡಮ್ ಆಪಲ್ ಕಲಿತು ಕ್ಯಾಂಡಲ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಕ್ಯಾಂಡಲ್ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. 30 ಡೇಸ್ ನಿಂತಿದ್ದಾರೆ, ಅವರಿಂದ ಕರೆಕ್ಟ್ ಇನ್ಫಾರ್ಮೇಶನ್ ಸಿಗಬೇಕು, ರಿಸರ್ಚ್ ಮಾಡಬೇಕು ಅಂತ ಅಷ್ಟು ರಿಸರ್ಚ್ ಮಾಡ್ತಾರೆ. ಯಾಕಂದರೆ ವಿ ಐ ಪಿ ಮನೇಲಿದ್ದಾಗ ರಿಸರ್ಚ್ ಮಾಡೋಕ್ಕಾಗಲ್ಲ. ವಿ ಐ ಪಿ ಮನೆ ಬಿಟ್ಟು ಹೋದ್ಮೇಲೆ ಅವ್ರ ಹೆಂಡತಿ ಹತ್ರ ಹೋಗಿ ಮಾತಾಡಬೇಕು, ಅವ್ರ ಅಮ್ಮನ ಹತ್ರ ಮಾತಾಡಬೇಕು, ಸೀಕ್ರೆಟಾಗಿ ಅವರಿಂದ ಕಲಿಸ್ಬೇಕು. ಎಷ್ಟು ಶ್ರಮ ಪಡ್ತಾರೆ ಅಂದರೆ, ನೀವು ನೋಡೋದು ಸ್ವಲ್ಪ ಅಷ್ಟೇ, ಇನ್ನೂ ವಿಷಯಗಳು ಅವ್ರ ಹತ್ರ ಇದೆ. ಅದನ್ನೆಲ್ಲ ಸೇರಿಸಿದ್ರೆ ಇನ್ನೊಂದು ವಾಲ್ಯೂಮ್ ಮಾಡ್ಬೋದು. ಒಂದು ಆನ್ ಸ್ಕ್ರೀನ್, ಒಂದು ಆಫ್ ಸ್ಕ್ರೀನ್, ಅಷ್ಟು ವಿಷಯಗಳಿದೆ ಅವ್ರ ಹತ್ರ. ರಮೇಶ್ ಸರ್, ಇಷ್ಟೊಂದೆಲ್ಲ ಸಾಧಕರ ಕಥೆಯನ್ನ ಕೇಳಿದ್ದೀರಿ, ಈ ಕಥೆಗಳು ನಿಮಗೆ ಎಷ್ಟು ಪ್ರಭಾವ ಬೀರಿದೆ? ಎಲ್ಲೋ ಒಂದು ಕಡೆ ಇದೆಲ್ಲ ನನ್ನನ್ನು ಬದಲಾವಣೆ ಮಾಡಿದೆ ಅಂತ ನಿಮ್ಗೆ ಏನಾದರೂ ಅನಿಸಿದೆಯಾ? ಖಂಡಿತವಲ್ಲೂ ರೀ, ಖಂಡಿತವಲ್ಲೂ. ಒಂದೊಂದು ಸಲನೂ ಅಂದರೆ, ನಾನು ಮುಂಚೆನೂ ಇದ್ರ ಬಗ್ಗೆ ಹೇಳಿದ್ದೀನಿ, ಕೆಲವರು ನಾನು ನೋಡಿದಾಗ ಅಯ್ಯೋ ನಾನು ಈ ಥರ ಒಬ್ಬ ಅಣ್ಣನಾಗಲಿಲ್ವಲ್ಲಪ್ಪ, ನಾನು ಇನ್ನೂ ಸ್ವಲ್ಪ ಛತ್ತೇರಿಕೆ ಇನ್ನೂ ಮಾಡ್ಬೋದಾಯ್ತಲ್ಲ ನಮ್ಮ ಅಣ್ಣ ತಮ್ಮದ್ರಿ ಅಂತ ಅನಿಸಿದೆ. ಕೆಲವರು ನೋಡಿದ ಅಪ್ಪ ನಾನೇ ಬೆಟ್ರಪ್ಪ ಈ ಫ್ರಾಡ್ಗಿಂತ ಅಂತ ಅನಿಸಿದೆ. ಇದು ಆಗುತ್ತೆ, ಅದು ಆಗುತ್ತೆ, ಹೌದು. ಸೊ ಕೆಲವು ವ್ಯಕ್ತಿಗಳನ್ನು ನೋಡಿದಾಗ, ಅವ್ರು ಹೇಳೋ ವಿಷಯಗಳು ನೋಡಿದಾಗ, ಓ ನಾನು ಇದಕ್ಕಿಂತ ಸಣ್ಣವನು, ನಾನು ದೊಡ್ಡದಾಗಬೇಕು ಅನಿಸುತ್ತೆ. ಕೆಲವು ವ್ಯಕ್ತಿಗಳು ನೋಡಿದಾಗ, ಓ ಈ ಥರ ನಾನು ನಾಟಕ ಮಾಡಬಾರ್ದು ಅಂತ ಅನಿಸುತ್ತೆ. ಸೊ ಅದೊಂದು ಮಂಥನ ರೀ, ಅದು ಎಲ್ಲರಲ್ಲೂ ಆಗೋ ವಿಷಯನೇ. ಸೊ ಅದು ಆಗ್ತಾನೆ ಇರುತ್ತೆ, ಕಾನ್ಸ್ಟೆಂಟ್ಲಿ ಆಗ್ತಾನೆ ಇರುತ್ತೆ. ಕೆಲವು ತುಂಬ ಒಳ್ಳೆಯ ವಿಷಯಗಳು ನಡೆದಿದೆ, ನಾನು ಹೇಳಿದ್ದಿಲ್ಲ. ನನಗೇ ನನ್ನ ಬಗ್ಗೆ ಒಂದು ದೊಡ್ಡ ಬದಲಾವಣೆ ಆಗಿದ್ದು ವೀಕೆಂಡ್ ಉತ್ತರ ಮೇಲೆ ಶುರು ಆದಮೇಲೆ. ಅಪ್ರೋಚೆ, ಲೈಫ್ ಬಗ್ಗೆ ಅಪ್ರೋಚೆ ಆ ಥರ ಶುರು ಆಗಿದೆ. ಫ್ರೀಡಮ್ ಆಪಲ್ ಕಲಿತು ಕ್ಯಾಂಡಲ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಕ್ಯಾಂಡಲ್ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.